ಕಷ್ಟ ಮಾಡಬೇಕು ಬೇಡ ವೇದಿಕೆಯಲ್ಲಿ ನಮ್ಮ ಎಸಿಸಿ ಜನರಲ್ ಸೆಕ್ರೆಟರಿ ಅಂತ ಸುರ್ಜಿವಾಲ ಸಾಹೇಬ್ರೆ ವಿರೋಧ ಪಕ್ಷದ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬ್ರೆ ಹರಿಪ್ರಸಾದ್ ಸಾಹೇಬ್ರೆ ಎಚ್ ಕೆ ಪಾಟೀಲ್ ರವರೆ ಕೆ ಎಚ್ ಮುನಿಯಪ್ಪನವರೇ ಎಸ್ ಆರ್ ಪಾಟೀಲ್ ರವರೇ ಎಐಸಿಸಿ ಸೆಕ್ರೆಟರಿ ಅಂತ ಕ್ರಿಸ್ಟೋಫರ್ ರವರೇ ವೇದಿಕೆಯಲ್ಲಿರುವಂತ ಎಲ್ಲ ನಾಯಕರುಗಳೇ ಯೂತ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಸೇವಾದಳ ಮತ್ತು ಮೈನಾರಿಟಿ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ನಾಯಕರುಗಳು ಓಬಿಸಿ ನಾಯಕರುಗಳು ಎಸ್ಸಿ ಎಸ್ಟಿ ನಮ್ಮ ಸತೀಶ್ ಜಾರಕಿಹೊಳಿ ವರ್ಕಿಂಗ್ ಪ್ರೆಸಿಡೆಂಟ್ ಎಲ್ಲ ಕೂಡ ವೇದಿಕೆಯಲ್ಲೆಲ್ಲ ಇದ್ದಾರೆ ಕೋಳಿವಾಡ ಆದಿಯಾಗಿ ಎಲ್ಲರ ಹೆಸರು ತಗೊಳ್ಳೋದು ಬೇಡ ಅಂತ ನಾನೇ ಹೇಳಿದ್ದೇನೆ ಇನ್ನ ಗದಗ ಹೋಗ್ಬೇಕು ಸೊ ಅದಕ್ಕೆ ನಮ್ಮ ಸುರ್ಜಿವಾಲ ಸಾಹೇಬ್ರು ನೀನೇ ಮಾತಾಡು ಅಂತ ಹೇಳಿ ನನಗೆ ಬಿಟ್ಬಿಟ್ರು ಮೈಕ್ನ ಇವತ್ತು ನನಗೆ ಬಹಳ ಅತಿ ಸಂತೋಷವಾದಂತ ಒಂದು ದಿನ ಏನದು ಸಂತೋಷ ಅಂದ್ರೆ 20 ವರ್ಷದ ಹಿಂದೆ ನಾನು 22 ವರ್ಷದ ಹಿಂದೆ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಬಿಜಾಪುರ್ಗೆ ಬಾಗಲಕೋಟೆಗೆ ಇಬ್ರು ಎರಡಕ್ಕೂ ಕೂಡ ಕಾಂಗ್ರೆಸ್ ಕಚೇರಿ ಮುಂಜೂರಾತಿ ಮಾಡೋ ಅಂತ ಒಂದು ಭಾಗ್ಯ ನನಗೆ ಸಿಕ್ಕಿತ್ತು ಆ ಒಂದು ಕಚೇರಿಗೆ ಅದು ನಮ್ಮ ಕಾಂಗ್ರೆಸ್ ದೇವಸ್ಥಾನ ಆ ದೇವಸ್ಥಾನವನ್ನ ಇವತ್ತು ಉದ್ಘಾಟನೆ ಮಾಡುವಂತ ಭಾಗ್ಯ ನಾನ್ ಅಧ್ಯಕ್ಷನಾಗಿ ನನಗೆ ಸಿಕ್ಕಿತ್ತಲ್ಲ ಅನ್ನೋದು ನನಗೆ ಬಹಳ ವಿಶೇಷ ತಂದಿದೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನಾನು ನಮ್ಮ ಅಧ್ಯಕ್ಷರು ನಂಜಯ್ ಮಟ್ಟವರು ನನ್ನ ಆತ್ಮೀಯ ಸ್ನೇಹಿತರು ಅವರು ರಾಜ್ಯದ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು ನಾನು ಅವ್ರ ಕೈ ಕೆಳಗಡೆ ಜಿಲ್ಲಾ ಕಾಂಗ್ರೆಸ್ನ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದೇನೆ ಅವರು ನನ್ನ ಕೈ ಕೆಳಗೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂತ ಕಾಕತಾಳಿ ನೋಡಿ ನಾನು ಅಧ್ಯಕ್ಷನಾದಾಗ ಅವ್ರಿಗೆ ಹೇಳಿದೆ ನನ್ನ ಕೈ ಕೆಳಗಡೆ ನೀವು ಅಧ್ಯಕ್ಷ ಆಗಿರಬಾರ್ದು ನೀವು ರಾಜೀನಾಮೆ ಕೊಟ್ಬಿಡಿ ನಾನು ನಿಮ್ಮನ್ನ ಸೇವಾದಳದ ರಾಜ್ಯ ಅಧ್ಯಕ್ಷನಾಗಿ ಮಾಡ್ತೀನಿ ಇಲ್ಲಾಂದ್ರೆ ರಾಜ್ಯದ ಪದಾಧಿಕಾರಿಯಾಗಿ ಮಾಡ್ತೀನಿ ನೀವು ಬರಬೇಕು ಅಂದ ಅವ್ರು ಇಲ್ಲ ನಾನು ಕಾಂಗ್ರೆಸ್ ದೇವಸ್ಥಾನವನ್ನ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿ ಉದ್ಘಾಟನೆ ಮಾಡೋವರೆಗೂ ಈ ಜವಾಬ್ದಾರಿಯನ್ನು ನಾನು ನಿಲ್ಲಿಸೋದಿಲ್ಲ ಈ ಕೆಲಸ ಫಸ್ಟ್ ನಾನು ಮಾಡ್ತೀನಿ ಅಂತ ಹೇಳಿ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತು ನಮ್ಮೆಲ್ಲರ ಕೈಲಿಗೂ ಉದ್ಘಾಟನೆಯನ್ನ ಮಾಡಿದ್ದಾರೆ ಇದು ಒಂದು ಪವಿತ್ರವಾದಂತ ಗಳಿಗೆ ನಾವೆಲ್ಲ ಬಾಗಲಕೋಟೆಗೆ ಬಂದಿದ್ದೇವೆ ಪ್ರಜಾಧ್ವನಿ ಯಾಕೆ ಧ್ವನಿ ಈ ಧ್ವನಿ ಎತ್ತುವಂತ ಸಂದರ್ಭ ಹೇಗಿತ್ತು ಯಾಕೆ ಈ ಬಸವಣ್ಣನ ನಾಡಿನಲ್ಲಿ ಬಸವಣ್ಣನ ಕರ್ನಾಟಕದಲ್ಲಿ ಕುವೆಂಪು ಕರ್ನಾಟಕದಲ್ಲಿ ಏ ಹೀರಾ ಕುವೆಂಪು ಕರ್ನಾಟಕದಲ್ಲಿ ಕನಕದಾಸರ ಕರ್ನಾಟಕದಲ್ಲಿ ಸಂತ ಶಿಶುರಾಳ ಶರೀಫರ ಕರ್ನಾಟಕದಲ್ಲಿ ನಾವೆಲ್ಲ ಈ ಒಂದು ದೇಶದ ಐಕ್ಯತೆ ಸಮಗ್ರತೆ ಶಾಂತಿಯನ್ನ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಒಂದು ಕಾಲದಲ್ಲಿ ಇಡೀ ಕರ್ನಾಟಕ ಇಡೀ ದೇಶದಲ್ಲೇ ಒಂದು ಗೌರವ ತರುವಂತ ಒಂದು ರಾಜ್ಯ ಇವತ್ತು ಆ ರಾಜ್ಯ ಏನಾಗಿದೆ ಇದನ್ನ ಚರ್ಚೆ ಮಾಧ್ಯಮದಲ್ಲಿ ಆಗ್ತಾ ಇದೆ ತಾವು ಕೂಡ ಎಲ್ಲ ಮಾಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯದ ಜನರ ಸಮಸ್ಯೆಗಳನ್ನ ನೋವುಗಳನ್ನ ಅಭಿಪ್ರಾಯಗಳನ್ನ ಈ ಪ್ರಜಾಧ್ವನಿಯ ಯಾತ್ರೆ ಈ ಯಾತ್ರೆ ಜನಸಾಮಾನ್ಯರ ಸಂಕಷ್ಟವನ್ನ ಪರಿಹಾರ ಮಾಡಬೇಕು ಅಂತೇಳಿ ನಿಮ್ ಮುಂದೆ ನಾವು ಇಲ್ಲಿ ಸೇರಿದ್ದೇವೆ
नम सतीश जारकिहोळी मुनियप्पन एच के पाटील नम काश्यप नायक एस आर पाटील अनेक ज्वलंत समस्या तम मुंदे इट्टु जिले राजकारण नम जिला कांग्रेस अध्यक्ष नंजय मट्टू कूड़ा ನಿಮ್ಮ ಮನೆ ನಿಮ್ಮ ಮೇಲಿರುವಂತ ಒಂದು ಭರವಸೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇವತ್ತು ಈ ರಾಜ್ಯದ ಸರ್ಕಾರಕ್ಕೆ ಬಹುಮತ ಇರಲಿಲ್ಲ. ಆಪರೇಷನ್ ಲೋಟಸ್ ಮುಖಾಂತರ ಈ ಸರ್ಕಾರ ಬಂತು. ಮೂರುವರೆ ವರ್ಷ ಆಯ್ತು. ಮೂರುವರೆ ವರ್ಷದಲ್ಲಿ ನಿಮಗೇನಾರು ಈ ಸರ್ಕಾರ ಬಂದ ಮೇಲೆ ನಿಮ್ಮ ಬದುಕಿನಲ್ಲಿ ಏನಾರು ಬದಲಾವಣೆ ಆಗಿದ್ಯಾ ಇಲ್ಲವೋ ಪ್ರಶ್ನೆಯನ್ನ ನಿಮ್ಮ ಮುಂದೆ ಕೇಳಲಿಕ್ಕೆ ನಾನು ಬಯಸುತ್ತೇನೆ. ಮೋದಿ ಅವರು ಅಚ್ಚೇ ದಿನ ಬರ್ತದೆ, ಕಪ್ಪು ಹಣವನ್ನ ಹೊರಗಡೆ ತೆಗಿತೇನೆ, ನಿಮ್ಮೆಲ್ಲರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಮಾತನ್ನ ಕೊಟ್ಟಿದ್ರು. ಬಂತೇನೆ ನಿಮ್ಗೆ ಯಾರಿಗಾರು? ನಿಮ್ಗೆ ಯಾರಿಗಾರು ಬಂತ? ಆಯ್ತು, 2 ಕೋಟಿ ಉದ್ಯೋಗವನ್ನ ಕೊಡ್ತೇವೆ ಅಂತ ಹೇಳಿದ್ರು. ಖಾಸಗಿಯವರು ಆಗ್ಲಿ ಇಲ್ಲಾಂದ್ರೆ ಗೌರ್ಮೆಂಟ್ ನೌಕರಿ ಆಗ್ಲಿ, ಯಾರಿಗಾದ್ರೂ ನಿಮ್ ಊರಲ್ಲಿ ಏನಾದ್ರು ಸಿಗ್ತಾ? ಯಾರಿಗೂ ಇಲ್ಲ. ಕೋವಿಡ್ ಬಂತು, 18 ದಿನ 17 ದಿನ ಮಹಾಭಾರತ. ನಾನು 21 ದಿನದಲ್ಲೇ ಕೋವಿಡ್ ನ ನಿರ್ಮೂಲನೆ ಮಾಡ್ತೀನಿ, ನೀವೆಲ್ಲ ಜಾಗತೆ ಹೊಡಿರಿ ಚಪ್ಪಾಳೆ ಹೊಡಿರಿ ಅಂತ ಹೇಳಿದ್ರು. ನಾವು ಜಾಗತೆನು ಹೊಡೆದು ಚಪ್ಪಾಳೆನು ಹೊಡೆದು ಎಲ್ಲ ಕೋವಿಡ್ ಅಲ್ಲಿ ಯಾರ್ಯಾರು ಹಾಸ್ಪಿಟಲ್ ಸೇರಿದ್ದಾರೆ ಅವ್ರಿಗೆಲ್ಲ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಹಾಸ್ಪಿಟ್ಲು ಬಿಲ್ ಕೊಡ್ತೀವಿ ಅಂತ ಹೇಳಿದ್ರು. ಸತ್ತವ್ರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಚಾಮರಾಜನಗರ ಹಾಸ್ಪಿಟಲ್ ಅಲ್ಲಿ ಆಕ್ಸಿಜನ್ ಕೊಡಕ್ ಆಗದೆ ಇವತ್ತು 36 ಜನ ಸತ್ರು. ಅವ್ರನ್ನೇನು ಅಂತ ನೋಡ್ಲಿಲ್ಲ. ನಾನು ಸಿದ್ದರಾಮಯ್ಯನವ್ರು ಹೋಗಿ ಅವ್ರಿಗೆ ನೋಡಿ ಪರಿಸ್ಥಿತಿ ನೋಡಿ ನಾವು ಟ್ರಯಲ್ ನಡೆಸಿ ಸರ್ಕಾರದ ಮೇಲೆ ಕೋರ್ಟ್ ಮೇಲೆ ಒತ್ತಡವನ್ನು ತಂದು ಪಾಪ ಕೋರ್ಟ್ ಅವರು ಇವತ್ತು ಗೌರವನ ಕೊಟ್ಟು ಆದೇಶ ಮಾಡಿದ್ರು. 36 ಜನ ಸತ್ತಿದ್ದಾರೆ ಅಂತ ಹೇಳಿದ್ರು. ಸರ್ಕಾರ ಹಣ ಕೊಡಲಿಲ್ಲ. ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಹೋಗಿ ನಾನು ದ್ರೋಣನಾರಾಯಣ ಮನೆಮನೆಗೆ ಹೋಗಿ 31 ಲಕ್ಷ ರೂಪಾಯಿ ಹಣವನ್ನು ಕೊಟ್ಕೊಂಡು ಬಂದಿದ್ದೇವೆ. 4.5 ಲಕ್ಷ ಜನ ಸತ್ತಿದ್ದಾರೆ. ಕೋರ್ಟ್ ಆದೇಶ ಕೊಟ್ರು, ಅವ್ರಿಗೆ ಹಣ ಕೊಡ್ಲಿಲ್ಲ. ಇಂತ ಎಲ್ಲ ಅನೇಕ ಕರ್ಮಕಾಂಡಗಳು ಈ ಬಿಜೆಪಿ ಸರ್ಕಾರ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಎಚ್ ಕೆ ಪಾಟೀಲ್ ರವರು ಎಂ ಬಿ ಪಾಟೀಲ್ ರವರು ಎಸ್ ಆರ್ ಪಾಟೀಲ್ ರವರು ಮುನಿಯಪ್ಪನವರು ನಾವೆಲ್ಲ ಸೇರಿ ಇನ್ನ ಲೀಡರ್ಗಳೆಲ್ಲ ಸೇರಿ ನಿಮ್ ಲೋಕಲ್ ಲೀಡರ್ಗಳೆಲ್ಲ ಸೇರಿ ಚರ್ಚೆ ಮಾಡುದು ಏನ್ ಮಾಡ್ಬೇಕು ಅಂತೇಳಿ. ಇದನ್ನ ನಾವು ಜನರ ಮುಂದೆ ಇಡಬೇಕು, ಜನರ ವಿಚಾರ ತಿಳಿಸ್ಬೇಕು. ಎಲೆಕ್ಷನ್ ಅಂದ್ರೆ ನಮ್ಮ ಎಕ್ಸಾಮಿನೇಷನ್ ಇದ್ದಂಗೆ. ನಾವ್ ಏನ್ ಮಾಡಿದೀವಿ, ಆಡಳಿತದವ್ರು ಏನ್ ಮಾಡಿದ್ದಾರೆ, ಇದನ್ನ ತೀರ್ಮಾನ ಮಾಡಂತ ಈ ಪ್ರಭುಗಳು. ಇದಕ್ಕೆ ಈ ಪ್ರಜೆಗಳ ಮಧ್ಯೆ ಹೋಗಿ ಇಂತ ಎಲ್ಲ ವಿಚಾರಗಳನ್ನ ತಿಳಿಸ್ಬೇಕು ಅಂತೇಳಿ ನಿಮ್ ಮುಂದೆ ಬಂದಿದ್ದೇವೆ. ಇಲ್ಲಿ ಬರಕ್ಕಿನ ಮುಂಚಿತವಾಗಿ ಈ ಬಿಜೆಪಿ ಸರ್ಕಾರದ ಪಾಪದ ಪುರಾಣವನ್ನ ಬಿಡುಗಡೆ ಮಾಡಿದ್ದೇವೆ. ಪಾಪದ ಪುರಾಣ ಏನೇನು ಲೂಟಿ ಮಾಡಿದ್ರು, 40% ಸರ್ಕಾರ ಅಂತ ಏನು ಹೆಸರು ಬಂದಿದೆ. ಹಾಗೆ ಈ ಬೆಡ್ಡು ನಮ್ಮ ಕೋವಿಡ್ ಬೆಡ್ಡು ಕೋವಿಡ್ ಔಷಧಿ ಎಲ್ಲದರಲ್ಲೂ ಸರ್ಕಾರ 200-300% ಕಮಿಷನ್. ಇವೆಲ್ಲ ಈ ರಾಜ್ಯಕ್ಕೆ ಒಂದು ದೊಡ್ಡ ಕಳಂಕ ಬಂದಿದೆ ಅಂತ ಹೇಳಿದ್ನಲ್ಲ, ಸಾಕ್ಷಿ ಸಮೇತ ನಾವು ಮಾತಾಡ್ತಾ ಇದ್ದೇವೆ. ಇವತ್ತು ಯುವಕರು ಉದ್ಯೋಗಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಇವತ್ತು PSI ಸ್ಕ್ಯಾಮ್ ನೋಡಿದ್ರಿ, ಎಲ್ಲ ಇಂಜಿನಿಯರ್ಗಳ ಸ್ಕ್ಯಾಮ್ ನೋಡಿದ್ರಿ. ವೈಸ್ ಚಾನ್ಸಲರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ 1,00,000 ರೂಪಾಯಿ ಕೊಡಬೇಕು ಅಂತ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಬಿಜೆಪಿ ಅವರು ಹೇಳ. ನಿಮ್ಮ ಪಕ್ಕದ ಕ್ಷೇತ್ರದ ಒಬ್ಬ ಶಾಸಕ ಆತ ಮಂತ್ರಿ ಆಗ್ಬೇಕಾದ್ರೆ 100 ಕೋಟಿ ಕೊಡಬೇಕು, ಮುಖ್ಯಮಂತ್ರಿ ಆಗ್ಬೇಕಾದ್ರೆ 2,500,000 ಕೋಟಿ ಕೊಡಬೇಕು ಅಂತ ಹೇಳ್ದ. ಒಬ್ಬ ಮಂತ್ರಿಗೆ ಪಿಂಪ್ ಅಂತ ಕರೆದ. ಈ ಸರ್ಕಾರ ಯಾವ ತನಿಖೆನು ಮಾಡಕ್ಕೆ ಧೈರ್ಯ ಇಲ್ಲ. ವಿಶ್ವನಾಥ್ ಅವರು
20% ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಎಚ್ ವಿಶ್ವನಾಥ್ ಅವ್ರ ಪಾರ್ಟಿಯ ಶಾಸಕರು ಅವರು ಕೂಡ ಆರೋಪ ಮಾಡಿದ್ರು. ಅದು ಕೂಡ ತನಿಖೆ ಮಾಡಕ್ ಆಗ್ಲಿಲ್ಲ. ಕೆಂಪಣ್ಣ 2 ಲಕ್ಷ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷ ಅವರು ಬರೋದು, ಅದು ತನಿಖೆ ಮಾಡಕ್ ಆಗ್ಲಿಲ್ಲ. ಇವತ್ತು ನೋಡಿ ಮಾಧ್ಯಮದಲ್ಲಿ ಬಂದಿದೆ, ಕೆಪಿಎಸ್ಸಿಯಲ್ಲಿ ಪಿಡಬ್ಲ್ಯೂಡಿ ಸಹಾಯಕ ಇಂಜಿನಿಯರ್ ಹುದ್ದೆ 40 ಲಕ್ಷ 50 ಲಕ್ಷ 60 ಲಕ್ಷ ಕೊಡ್ಬೇಕಂತ. ಇದನ್ನ ನಾನು ಹೇಳ್ತಾ ಇಲ್ಲ, ಒಂದು ಪ್ರತಿಷ್ಠಿತ ಪೇಪರ್ ನವರು ತಂದೆ ಆದಂತ ಒಂದು ತನಿಖೆ ಮಾಡಿ ಇವತ್ತು ಯಾರಿಗೆ ಜಾಸ್ತಿ ಮಾರ್ಕ್ ಬಂದಿದೆ ಅವ್ರಿಗೆ ಕಡಿಮೆ ಅಂಕ, ಯಾರಿಗೆ ಕಡಿಮೆ ಬಂದಿದೆ ಅವ್ರಿಗೆ ಜಾಸ್ತಿ ಅಂಕ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಈ ರಾಜ್ಯದ ಪ್ರತಿಷ್ಠಿತ ಪೇಪರ್ ನಿಮ್ಮ ಸ್ವಾಭಿಮಾನ, ನಿಮ್ಮ ಗೌರವ, ನಿಮ್ಮ ಬದುಕಿಗೆ ಆ ಏನ್ ನೋವಾಗ್ತಾ ಇದೆ ಅದನ್ನ ಇವತ್ತು ಎತ್ತಿ ಹಿಡಿತಾ ಇದ್ದಾರೆ. ಬಂಧುಗಳೇ, ನಿಮ್ಮ ಗೌರವ ಉಳಿಸ್ಬೇಕು, ನಾವು ನಿಮ್ಮ ಸಮಸ್ಯೆಗೆ ಸಹಾಯ ಮಾಡ್ಬೇಕು. ನಿಮ್ಮ ಬದುಕಿನಲ್ಲಿ ಏನು ನೋವನ್ನ ಅನುಭವಿಸ್ತಾ ಇದ್ದೀರಿ ಅದಕ್ಕೆ ನಾವು ಸಹಾಯ ಮಾಡಬೇಕು. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವ್ ಏನ್ ಮಾತು ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಂಡಿದ್ದೇವೆ, ನುಡಿದಂತ ನಡೆದಿದ್ದೇವೆ. ಇವತ್ತು ಕಿತ್ತೂರು ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಹೋಗಿದ್ದು 5,000 ಕೋಟಿ ರೂಪಾಯಿ ವರ್ಷಕ್ಕೆ ಕೊಡ್ತೇವೆ ಅಂತ ಮಾತು ಕೊಟ್ಟು ಬಂದಿದ್ದೇವೆ. ಇಡೀ ಆ ಭಾಗದ ಜನರಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಒಂದು ಆರ್ಥಿಕ ನೀತಿಯನ್ನ ತರಿತೇವೆ ಅಂತ ಹೇಳಿದ್ದೇವೆ. ಚಿತ್ರದುರ್ಗಕ್ಕೆ ಹೋಗಿದ್ದೋ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಏನೆಲ್ಲ ತನ್ನ ಜನಸಂಖ್ಯೆ ಆಧಾರದ ಮೇಲೆ ಏನು ಒಂದು ಕಾನೂನನ್ನು ನಾವು ತಂದಿದ್ದೇವೆ, ಆ ಅನುಷ್ಠಾನವನ್ನು ತಂದು ಆ ಜನರ ಕಲ್ಯಾಣಕ್ಕೋಸ್ಕರ 10 ದಶ ಕಾರ್ಯಕ್ರಮವನ್ನ ಘೋಷಣೆಯನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಬಿಜಾಪುರಕ್ಕೆ ಬಂದಿದ್ದು, ಧಾರವಾಡಕ್ಕೆ ಬಂದಿದ್ದು, ಹುಬ್ಳಿ ಧಾರವಾಡದಲ್ಲಿ ಬಿಜಾಪುರನಲ್ಲಿ ಎಂ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ, ಇಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಇಲ್ಲಿ ಘೋಷಣೆ ಮಾಡಿದ್ರು, ಮುಂದಿನ ದಿನ ನಿಮ್ಮ ಭೂಮಿಗಳನ್ನ ಅಸಲು ಮಾಡ್ಲಿಕ್ಕೆ, ನೀರಾವರಿಯನ್ನು ಮಾಡ್ಲಿಕ್ಕೆ 5 ವರ್ಷದಲ್ಲಿ 2 ಲಕ್ಷ ಕೋಟಿಯನ್ನ ಮೀಸಲಾಗಿ ಕಾಂಗ್ರೆಸ್ ಪಕ್ಷ ಇಡ್ತದೆ ಅನ್ನೋ ಮಾತನ್ನು ಕೂಡ ನಾವು ನಮ್ಮ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದು ಕಾಂಗ್ರೆಸ್ ಪಕ್ಷದ ವಚನ, ನುಡಿದಂತ ನಡೆಯುವಂತ ಮಾತು. ಬೆಳಗಾಂಗೆ ಹೋಗಿದ್ದು, ಬೆಳಗಾಂ ಯಾವುದು, ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿಕೊಂಡಂತ ಪುಣ್ಯ ಭೂಮಿ. ಆ ವೀರಸೌಧಕ್ಕೆ ಹೋದೋ, ವೀರಸೌಧದಲ್ಲಿ ಗಾಂಧೀಜಿಯವ್ರಿಗೆ ಆ ಜಾಗದಲ್ಲಿ ಉನಾರ ಹಾಕ್ದೋ, ಹಾಕ್ಬಿಟ್ಟು ಬೆಳಗಾಂನಲ್ಲಿ ಅನೌನ್ಸ್ಮೆಂಟ್ ಮಾಡ್ದು, ಇವತ್ತು ಈ ಜ್ಯೋತಿ ಬೆಳಗ್ಸಿದ್ದೀವಲ್ಲ, ಈ ಜ್ಯೋತಿ ಮನೆ ಮನೆಯಲ್ಲೂ ಬೆಳಗ್ಬೇಕು, ಉಚಿತವಾಗಿ ವಿದ್ಯುತ್ ಅನ್ನ ಕೊಡ್ಬೇಕು, 200 ಯೂನಿಟ್ ಫ್ರೀಯಾಗಿ ಕರೆಂಟ್ ಅನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿ ತಿಂಗಳು ಕೂಡ 200 ಯೂನಿಟ್ ನಿಮ್ಮೆಲ್ಲರಿಗೂ ಕೂಡ ಕೊಡುವಂತ ತೀರ್ಮಾನವನ್ನ ನಾವು ಮಾಡಿ ಗ್ಯಾರಂಟಿ, ಕಾಂಗ್ರೆಸ್ ಪಕ್ಷದ ನಂಬರ್ ಒನ್ ಗ್ಯಾರಂಟಿ 200 ಯೂನಿಟ್ ಕರೆಂಟ್. ತಿಂಗಳಿಗೆ 1,500 ರೂಪಾಯಿ ಆಗ್ತದೆ, ವರ್ಷಕ್ಕೆ 18,000 ರೂಪಾಯಿ ಆಗ್ತದೆ. ನಿಮ್ಮ ಮನೆಯ ಬೆಳಕನ್ನ ಹಂಚುವಂತದ್ದು ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ದು ಜ್ಯೋತಿಯ ಹತ್ತಿಸ್ಬಿಟ್ಟು ಮಾಡಿದ್ದೇವೆ. ಕತ್ತಲಿಂದ ಬೆಳಕು ಹೋಗ್ಬೇಕು ನಿಮ್ಮ ಜೀವನ ಅಂತೇಳಿ ಮಾಡಿದ್ದೇವೆ. ಹಂಗೆ ಕಾಂಗ್ರೆಸ್ ಪಕ್ಷದ ಮೊದಲನೇ ಗ್ಯಾರಂಟಿ ನಿಮ್ಗೆ ಫ್ರೀ ಕರೆಂಟ್. ಏನ್ ಹೇಳಿ, ಎಷ್ಟು ಯೂನಿಟ್? 200 ಯೂನಿಟ್. ಎರಡನೇ ಗ್ಯಾರಂಟಿ ನೀವೆಲ್ಲ ಗ್ಯಾಸ್, ಹೆಣ್ಮಕ್ಳು ತಾಯಂದಿರು ಗ್ಯಾಸ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಬೆಲೆ ಜಾಸ್ತಿ ಆಗೋಗಿದೆ, ಸಂಸಾರ ನೋಡಕ್ ಆಗ್ತಾ ಇಲ್ಲ, ಆಕೆಗೆ ಸಹಾಯ ಮಾಡ್ಬೇಕು. ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಣಿನ ಶಕ್ತಿ ದೇಶದ ಶಕ್ತಿ, ಹೆಣ್ಣಿನ ಮುಖಂಡತ್ವ, ಹೆಣ್ಣು ನಮ್ಮ ಎಲ್ಲ ಮನೆಯ ನಾಯಕಿ, ಆ ತಾಯಿ. ಈಗ ನಾವು ಲಕ್ಷ್ಮೀನ ಕರೆಯಕ್ಕಿನ ಮುಂಚೆವೆ ಈಗ ನಾವು ತಿರುಪತಿಗೆ ಹೋಗ್ತೀವಿ, ತಿರುಪತಿ ದೇವರು ವೆಂಕಟೇಶ್ವರ, ನಾವು ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತೀವಿ.
ಪರಮೇಶ್ವರ ನಮ್ಮ ಹಿಂದೂ ಧರ್ಮದಲ್ಲೇ ದೊಡ್ಡ ದೇವರು. ಪಾರ್ವತಿ ಪರಮೇಶ್ವರ ಅಂತೀವಿ. ಗಣೇಶನ ಹಬ್ಬ ಮಾಡ್ತೀವಿ, ಆಗ ನಾವು ಗಣೇಶನ ಮದುವೆ ಆಗಿಲ್ಲ. ತಾಯಿ ಹೆಸರು ಮೊದಲು ಗೌರಿ ಹಬ್ಬ, ಆಮೇಲೆ ಗಣೇಶನ ಹಬ್ಬ ನಾವು ಮಾಡ್ತೀವಿ. ಈ ಭೂಮಿಗೆ ಭೂ ತಾಯಿ ಅಂತ ಕರಿತೀವಿ, ನಿಮ್ಮ ಭಾಷೆಗೆ ಮಾತೃಭಾಷೆ ಅಂತ ಕರಿತೀವಿ. ಹಂಗೆ ಹೆಣ್ಣಿಗೆ ಶಕ್ತಿ ಕೊಡಬೇಕು, ಇದು ಕಾಂಗ್ರೆಸ್ ಪಕ್ಷದ ಸಂಕಲ್ಪ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಅದಕ್ಕೆ ಇಂದಿರಾ ಗಾಂಧಿಯವರ ಮೊಮ್ಮಗಳು, ಇಂದಿರಾ ಗಾಂಧಿಯವರ ಮೊಮ್ಮಗಳು ಸೋನಿಯಾ ಗಾಂಧಿಯವರು ಈ ದೇಶಕ್ಕೆ 10 ವರ್ಷಗಳ ಕಾಲ ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿ ಒಬ್ಬ ಆರ್ಥಿಕ ತಜ್ಞನಿಗೆ ಅಧಿಕಾರವನ್ನ ನೀಡಿದ್ರು. ನೀವು ಯಾರು ಒಂದ್ ಪಂಚಾಯತಿ ಮೆಂಬರ್ ಬಿಟ್ಕೊಡಲ್ರಿ, ಪಂಚಾಯತಿ ಚೇರ್ಮನ್ ಭಾಗ ಬಿಡಕೊಡಲ್ರಿ, ಹಂಚ್ಕೊಳಕ್ ಬಿಡಲ್ರಿ. ಆದ್ರೆ ಆ ಹೆಣ್ಮಗಳು ತಾಯಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿತ್ಕೊಂಡು 10 ವರ್ಷಗಳ ಕಾಲ ಪ್ರಧಾನಮಂತ್ರಿ ಸ್ಥಾನ ತ್ಯಾಗ ಮಾಡಿದಂತ ಹೆಣ್ಮಗಳು, ಆಕೆ ಸೋನಿಯಾ ಗಾಂಧಿಯವರ ಮಗಳು ಪ್ರಿಯಾಂಕಾ ಗಾಂಧಿಯವರು ಮೊನ್ನೆ ಬಂದು ನಾನಾಯಕಿಯ ಸಮಾವೇಶಕ್ಕೆ ಬಂದು ಎಲ್ಲ ಹೆಣ್ಮಕ್ಳ ಸಮಸ್ಯೆಯನ್ನು ಆಲಿಸಿ ಒಂದು ಘೋಷಣೆ ಮಾಡಿ ನಮ್ಗೆ ಮಾರ್ಗದರ್ಶನ ಕೊಟ್ರು. ವರ್ಷಕ್ಕೆ 24,000 ರೂಪಾಯಿ ನಿಮ್ಮ ಅಕೌಂಟ್ಗೆ ನೇರವಾಗಿ, ಅಂದ್ರೆ ತಿಂಗಳಿಗೆ 2,000 ರೂಪಾಯಿ. ಯಾರು ಒಂದು ಮನೆಯ ಒಡ್ತಿದ್ದಾಳೋ, ಯಜಮಾನಿಕೆ ಇದ್ದಾಳೋ, ಅವಳಿಗೆ ನೇರವಾಗಿ ನಿಮ್ಮ ಅಕೌಂಟ್ ಬರೋದಿಲ್ಲ. ನೀವು ಗಂಡಸು ಯಾರು ನಿಮ್ಮ ಅಕೌಂಟ್ ಬರೋದಿಲ್ಲ. ಎಲ್ಲ ನಿಮ್ಮ ಅಕೌಂಟ್ ಎಲ್ಲ ಕರೆಕ್ಟ್ ಆಗಿ ಹೆಣ್ಮಕ್ಳಿಗೆ ಅಕೌಂಟ್ ರೆಡಿ ಮಾಡಿ, ನಿಮ್ಮ ಅಕೌಂಟ್ ಹಾಕುವ ಹೆಣ್ಮಕ್ಳಿಗೆ ಹಾಕುವ ನೀವ್ ಹೇಳಿ. ಹೆಣ್ಮಕ್ಳಿಗೆ ಇರ್ಲ. ಈಗ ನೀವೇನ್ ಮಾಡ್ಬೇಕು ಗೊತ್ತಾ, ಈ ಮೀಟಿಂಗ್ ಆದ್ಮೇಲೆ ನಾನೊಂದು ಫಾರಂ ಕಳ್ಸಿಕೊಡ್ತೀನಿ, ಗ್ಯಾರಂಟಿ ಕಾರ್ಡ್ ಕೊಡ್ತೀನಿ. ನಾನು ಸಿದ್ದರಾಮಯ್ಯನವ್ರು ಇಬ್ರು 2,000 ರೂಪಾಯಿ ಚೆಕ್ಗೆ ಸೈನ್ ಮಾಡಿದೀವಿ. ಇಬ್ರು ಸೈನ್ ಸೋನಿಯಾ ಗಾಂಧಿ ಅವರ ಮಗಳು ಪ್ರಿಯಾಂಕಾ ಗಾಂಧಿ ಅವರ ಸಮ್ಮುಖದಲ್ಲಿ ಸೈನ್ ಮಾಡಿದೀವಿ. ಏನ ಸೈನು, ಗ್ಯಾರಂಟಿ ಮಾತ್, ಗ್ಯಾರಂಟಿ ಮಾಡಿದೀವಿ. ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ಬೇಕು, ಗ್ಯಾರಂಟಿ ಮಾಡಿದೀವಿ. ನಾನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ, ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ, ನಮ್ಮ ಪ್ರಚಾರ ಸಮಿತಿಯ ಸದಸ್ಯಗಳಿಗೆ, ನಮ್ಮ ಮುಖಂಡಗಳಿಗೆ ನಾನು ಮನವಿ ಮಾಡ್ಕೋದು, ಆ ಗ್ಯಾರಂಟಿ ಕಾರ್ಡ್ ಅನ್ನ, ಆ ಒಂದು ಅರ್ಜಿಯನ್ನ ಮನೆ ಮನೆಗೆ ಹೋಗಿ ಅಧ್ಯಕ್ಷರೇ ಮನೆ ಮನೆಗೆ ಕಳಿಸ್ಬೇಕು ಇವ್ರನ್ನ. ಈ ಕಾರ್ಯಕರ್ತರು ಆ ತಾಯಂದಿರ ಕೈಯಲ್ಲಿ ಸೈನ್ ಹಾಕ್ಸ್ಬೇಕು, ಕರೆಂಟ್ ಬಿಲ್ ವಿಚಾರದಲ್ಲಿ ಸೈನ್ ಹಾಕಿಸ್ಬೇಕು. ಹಾಕ್ಸಿ ಎಷ್ಟು ಜನಕ್ಕೆ ಬೇಕು ಅವ್ರಿಗೆ ನಮ್ಮ ಒಂದು ವಿಚಾರ ಪ್ರಚಾರ ಆಗ್ಬೇಕು, ಅವ್ರ ಮಂದಟ್ ಆಗ್ಬೇಕು. ಅವ್ರಿಗೆ ತಿಂಗಳಿಗೆ 2,000 ರೂಪಾಯಿ ಅವ್ರ ಅಕೌಂಟ್ಗೆ, 1,000 ರೂಪಾಯಿ ಕರೆಂಟ್ಗೆ, ಒಟ್ಟು 3,600 ಆಗ್ತದೆ. ಎಷ್ಟು, 2,400, 1,200, 3,400, 36,000 ರೂಪಾಯಿ ಆಗ್ತದೆ. 36,000 ಒಟ್ಟು ವರ್ಷಕ್ಕೆ 24,000, 18,000 ಕರೆಂಟ್ಗೆ. ಇದನ್ನ ಇಷ್ಟು ದೊಡ್ಡ ಶಕ್ತಿ ಇಡೀ ದೇಶದಲ್ಲಿ ಯಾರು ಕೂಡ ಕೊಡ್ಲಿಲ್ಲ. ಇದು ನಿಮ್ಮ ಪಕ್ಷ, ನಿಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಇದಕ್ಕೆಲ್ಲ ಕೆಲಸ ಮಾಡ್ತೀರಾ, ನಿಮ್ ಸರ್ಕಾರ ತತ್ತೀರಾ, ಕೈ ಎತ್ತಿ ನೋಡೋಣ. ಬಹಳ ಸಂತೋಷ, ಬಹಳ ಸಂತೋಷ. ಇದು ನಮ್ಮ ಪ್ರತಿಜ್ಞೆ. ಇದು ಯಾರ ಪ್ರತಿಜ್ಞೆ? ನಮ್ಮ ಪ್ರತಿಜ್ಞೆ. ನಿಮ್ಮ ಪ್ರಜಾಧ್ವನಿ ಯಾರ ಪ್ರತಿಧ್ವನಿ? ನಿಮ್ಮ ಪ್ರಜಾಧ್ವನಿ, ನಿಮ್ಮ ಜನಧ್ವನಿ. ಈ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು. ಇನ್ನ ಬಹಳ ವಿಚಾರ ಇದೆ, ಗದಗ ಹೋಗ್ಬೇಕು. ನಿಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರ ತಿಳಿಸಿ ಈ ಜವಾಬ್ದಾರಿಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು. ಮಾಧ್ಯಮ ಸ್ನೇಹಿತರು, ಯುವಕರು, ಪೊಲೀಸರು ಎಲ್ಲ ಪಾಪ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸರಿಗೂ ಗೊತ್ತಾಗಿದೆ ಕಾಂಗ್ರೆಸ್ ಪಾರ್ಟಿ ಬಂದೇ ಬಂದ್ಬಿಡ್ತದೆ ಅಂತ, ಅವ್ರಿಗೂ ಗೊತ್ತಾಗಿದೆ. ಬಹಳ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು ನಮಸ್ಕಾರ ಹೊಡಿತೀವಿ. ನೀವೆಲ್ಲ ಟ್ರಾನ್ಸ್ಫರ್ ಮಾಡಿಸ್ಬೇಕಾದ್ರೆ ಮುಂದಕ್ಕೆ ಹೋಗ್ತಾ ದುಡ್ಡು ಕಾಸು ಇಸ್ಕೋಬಾರ್ದು, ಯಾರು ಕೇಳಬಾರ್ದು. ಅದೇನಿದ್ರು ಬಿಜೆಪಿಯವ್ರು ಬಿಟ್ಬಿಡೋಣ,
ಎಲ್ಲ ಪೋಸ್ಟಿಂಗ್ ಗಿಸ್ಟಿಂಗ್ ಲಂಚ ಹೊಡೆದೆಲ್ಲ ಬಿಜೆಪಿಗೆ ಬಿಟ್ಬಿಡೋಣ. ಮಾಧ್ಯಮದವ್ರಿಗೆ ಅವರು ಕೂಡ ಪಾಪ ಬಹಳ ಚೆನ್ನಾಗಿ ಕೆಲಸ ಮಾಡ್ತದೆ. ನಿಮಗೂ ಒಂದು ನಮಸ್ಕಾರ ಹೇಳಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ವಿರೋಧ ಪಕ್ಷದ ನಾಯಕರು ನಿಮ್ಮ ಜಿಲ್ಲೆಯ ಶಾಸಕರು ಆದಂತಹ ಸಿದ್ದರಾಮಯ್ಯನವರು ಮಾತಾಡ್ತಾರೆ.